ಆಲ್ಮೋಸ್ಟ್ ಒಂದು 1 ಅವರಿಂದ ಒಂದೇ ಸಮನೆ ಅಳ್ತಾ ಇದ್ದಾನೆ. ಅವನಿಗೆ ಕೋಲ್ಡ್ ಆಗಿಬಿಟ್ಟಿರೋದ್ರಿಂದ ಬ್ರೀತ್ ಮಾಡೋದಕ್ಕೆ ಆಗ್ತಾ ಇಲ್ಲೇನೋ ಅನಿಸ್ತಾ ಇದೆ. ಸೊ ಅಳ್ತಾನೆ ಇದ್ದಾನೆ ನೋಡಿ. ಹೇಳಿ ತಾಯಿಯವರು. ಅದಕ್ಕೆ ಇವಾಗ ಕೋಲ್ಡ್ಗೆ ಒಂದು ರೆಮಿಡಿ ಮಾಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಇವನಿಗೆ ಹಚ್ಚಿ ನೋಡಬೇಕು, ವಾಸಿ ಆಗುತ್ತೆ ರೆಮಿಡಿ. ಬೇಗ ಮಾಡ್ಕೊಂಬ ಹೋಗ್ಬಿಟ್ಟು. ಹಿತೈಷಿ ಕೋಲ್ಡ್ ಆದಾಗ ಅಷ್ಟೇ, ಅಂದರೆ ಹಿತೈಷಿ ಬಿಪುಲ್ ಚಿಕ್ಕವರಿದ್ದಾಗ ಕೋಲ್ಡ್ ಆದಾಗ ಜಸ್ಟ್ ನಾನು ಕೋಕೋನಟ್ ಆಯಿಲ್ಗೆ ಈ ಪಚ್ಚ ಕರ್ಪೂರ ಬರುತ್ತಲ್ವಾ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅವಾಗ ಈ ಪಚ್ಚ ಕರ್ಪೂರ ಎಲ್ಲ ಕರಗೋಗುತ್ತೆ. ಆಮೇಲೆ ನಾನು ಅವ್ರಿಗೆ ಎದೆ ಹತ್ರ ಮತ್ತು ಇಲ್ಲಿ ಹಣೆಗೆ ಎಲ್ಲನೂ ಸಹ ಹಚ್ತಾ ಇದ್ದೆ. ಸೊ ಗೂಗಲಲ್ಲಿ ಸರ್ಚ್ ಮಾಡಿ ಒಂದು ರೆಮಿಡಿನ ಫೈನಲ್ ಮಾಡಿದ್ದೀವಿ. ಸೊ ಈಗ ಆ ರೆಮಿಡಿನ ಯಾವ ಥರ ಮಾಡೋದು ಮತ್ತು ಯಾವ ಥರ ಅದನ್ನ ಬಳಸೋದು ಅನ್ನೋದನ್ನ ನೋಡೋಣ ಬನ್ನಿ. ಹೇಳಿದ್ನಲ್ವಾ, ಆ ರೆಮಿಡಿಗೋಸ್ಕರ ಮೊದಲಿಗೆ ನಾನು ಇಲ್ಲಿ ಒಂದು ವಿಳೆದೆಲೆನ ತೆಗೆದುಕೊಂಡಿದ್ದೀನಿ. ಸೊ ವಿಳೆದೆಲೆ ಒಂದು 4ರಷ್ಟು ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಒಟ್ಟನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಇದನ್ನು ಕಲೋಂಜಿ ಅಂತ ಕರೀತಾರೆ ಅಥವಾ ಕಪ್ಪು ಜೀರಿಗೆ ಅಂತಲೂ ಸಹ ಕರೀತಾರೆ. ನಿಮಗೆ ಈಸಿಯಾಗಿ ಯಾವುದೇ ಸೂಪರ್ ಮಾರ್ಕೆಟ್ ಇರ್ಬೋದು, ಯಾವುದೇ ಒಂದು ರೇಷನ್ ಅಂಗಡಿಯಲ್ಲಿ ಇರ್ಬೋದು, ಈ ಒಂದು ಕಲೋಂಜಿ ಅನ್ನೋದು ಈಸಿಯಾಗಿ ಸಿಗುತ್ತೆ. ಸೊ ನಾನು ಇಲ್ಲಿ ವೈಟ್ ಪ್ಲೇಟ್ ಮೇಲೆ ಹಾಕಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಒಳ್ಳೆ ಎಳ್ಳಿನ ರೀತಿಯೇ ಇರುತ್ತೆ. ಬಟ್ ಇದು ಎಳ್ಳಲ್ಲ, ಕಲೋಂಜಿ ಅಂತ, ಕಲೋಂಜಿ ಸೀಡ್ಸ್ ಅಂತ. ಇನ್ನು ಪಾಕೆಟನ್ನು ಸಹ ನೀವು ಇಲ್ಲಿ ನೋಡ್ಬೋದು, ಕಲೋಂಜಿ ಅಂತ ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ಅಲ್ವಾ, ಇದು ನಾನು ಡಿಮಾರ್ಟಲ್ಲಿ ತೊಗೊಂಡು ಬಂದಿದ್ದು. ಸೊ ಈ ಒಂದು ಕಲೋಂಜಿ ಸೀಡ್ಸು 1 ಟೇಬಲ್ ಸ್ಪೂನ್ ಅಷ್ಟು, 1 ವಿಳೆದೆಲೆ, 4 ಬೆಳ್ಳುಳ್ಳಿ. ಇನ್ನು ಹಾಗೆ ಇದಕ್ಕೆ ಮುಖ್ಯವಾಗಿ ಇದನ್ನು ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ, ಸಾಕು ಇದು ಬಂದು ಸಾಸಿವೆ ಎಣ್ಣೆ. ಸೊ ಈ ಒಂದು ಸಾಸಿವೆ ಎಣ್ಣೆನ 3 ಟೇಬಲ್ ಸ್ಪೂನ್ ಅಷ್ಟು ತೆಗೆದುಕೊಳ್ತಾ ಇದ್ದೀನಿ. ಸಾಕು ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಇದು ಬಂದ್ಬಿಟ್ಟು ಸಾಸಿವೆ ಎಣ್ಣೆ. ಇದು ಪತಾಂಜಲಿಯಲ್ಲಿ ತೆಗೆದುಕೊಂಡು ಬಂದಿರುವಂತಹ ಸಾಸಿವೆ ಎಣ್ಣೆ. ತುಂಬ ಪ್ಯೂರ್ ಆಗಿರುತ್ತೆ. ಅದರದ್ದು ಘಾಟ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ಹಾಗೆ ಅದರದ್ದು ಕಲರು, ತಿಕ್ನೆಸ್ಸು ನೀವು ನೋಡ್ತಾ ಇದ್ದೀರಲ್ವಾ, ಒಳ್ಳೆ ತಿಕ್ನೆಸ್ಸು, ಪ್ಯೂರಾಗಿ ಸಾಸಿವೆ ಎಣ್ಣೆಯಿಂದನೇ ಮಾಡಿರುವಂತಹ ಒಂದು ಎಣ್ಣೆ ಇದು. ಸಾಸಿವೆಯಿಂದ ಮಾಡಿರುವಂತಹ ಎಣ್ಣೆ ಇದು, ಸಾಸಿವೆ ಎಣ್ಣೆ. ಸೊ ಈ ಒಂದು ಸಾಸಿವೆ ಎಣ್ಣೆ ಜೊತೆಗೆ ಈ ಇಂಗ್ರೀಡಿಯೆಂಟ್ಸು ಮತ್ತು ಅದರ ಜೊತೆಗೆ ಈ ಒಂದು ಪಚ್ಚ ಕರ್ಪೂರನ್ನು ಸಹ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಸ್ಟವನ್ನು ಹಚ್ಚಿ ಅದನ್ನು ಫ್ಲೇಮ್ ಫುಲ್ ಕಂಪ್ಲೀಟ್ ಲೋ ಅಲ್ಲಿ ಇಟ್ಬಿಡ್ಬೇಕಾಗುತ್ತೆ. ಸೊ ಲೋ ಅಲ್ಲಿ ಫ್ಲೇಮನ್ನು ಇಟ್ಟಿದ ಮೇಲೆ ಈ ಒಂದು ಸಾಸಿವೆ ಎಣ್ಣೆ ಏನು ತೆಗೆದುಕೊಂಡಿದ್ವಿ ನೋಡಿ, ಈ ಎಣ್ಣೆನ ನಾನಿಲ್ಲಿ ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಬೆಳ್ಳುಳ್ಳಿನೆಲ್ಲನೂ ಸಹ ಚಚ್ಚಿ ಇಟ್ಕೊಂಡಿದ್ದೀವಿ. ಹಾಗೆ ವಿಳೆದೆಲೆ, ಇನ್ನು ಹಾಗೆ ತೆಗೆದುಕೊಂಡಿರುವಂತಹ ವಿಳೆದೆಳೆನೂ ಸಹ ಈ ರೀತಿ ಸಣ್ಣದಾಗಿ ಈ ರೀತಿ ಕೈಯಲ್ಲೇ ಅರ್ದ್ಕೊಳ್ತಾ ಇದ್ದೀವಿ, ಅಂದರೆ ಪೀಸಸ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಹಾಕ್ಕೊಳ್ಬೋದು, ಬಟ್ ಈ ರೀತಿ ಹಾಕೋದ್ರಿಂದ ಏನು ಅಂದರೆ ಚೆನ್ನಾಗಿ ಅದರಲ್ಲಿರುವಂತಹ ಅಂಶಗಳೆಲ್ಲನೂ ಸಹ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ವಿಳೆದೆಳೆನ ಪೀಸಸ್ ಆಗಿ ಮಾಡಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಣ್ಣೆನೂ ಸಹ ಚೆನ್ನಾಗಿ ಬಿಸಿಯಾಗಿದೆ. ಈಗ ಏನು ಮಾಡಬೇಕು ಅಂದರೆ ತೆಗೆದುಕೊಂಡಿರುವಂತಹ ಜಜ್ಜಿಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ವಿಳೆದೆಲೆನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಹಾಗೆ ಈ ಒಂದು ಕಲೋಂಜಿ ಸೀಡ್ಸ್ ಅಂತ ಏನು ಇಟ್ಕೊಂಡಿದ್ದೀವಿ ನೋಡಿ, ಇದನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಈ ಥರ ಹೋಮ್ ರೆಮಿಡೀಸ್ನ ಆಯುರ್ವೇದಿಕ್ ಆಗಿ ನಾವು ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಆದಷ್ಟು ನಾವು ಒಂದು ಕೆಮಿಕಲ್ಸಿಂದ ನಾವು ದೂರ ಇಡೋದಕ್ಕೆ ಟ್ರೈ ಮಾಡೋ ರೀತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಅಷ್ಟೇ ಮನೆಯಲ್ಲಿ ಏನಾದರೂ ಕಾಯಿಲೆ ಬಂತು ಅನ್ನೋಷ್ಟರಲ್ಲಿ ಬೇಗ ಹೋಗಿ ಮೆಡಿಕಲ್ ಶಾಪ್ಗೆ ಹೋಗೋದನ್ನು ಬಿಟ್ಟು ಒಂದು ಸ್ವಲ್ಪ ಟೈಮನ್ನು ಕೊಟ್ಟು ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಸೊ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು 30 to 40 ಸೆಕೆಂಡ್ಸ್ ಅಷ್ಟೇ, ಇನ್ನೇನು ತುಂಬ ಹೊತ್ತು ಇದನ್ನು ಕುದಿಸ್ಬೇಕು ಅನ್ನೋದೆಲ್ಲ ಏನಿಲ್ಲ, ಬೇಗ ಇದು ಫ್ರೈ ಆಗೋಗುತ್ತೆ. ನೋಡಿ, ಈಗ ಆಲ್ರೆಡಿ ಇದೆಲ್ಲನೂ ಸಹ ಅಂದರೆ ವಿಳೆದೆಲ್ಲನೂ ಸಹ ಫ್ರೈ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಕಲರ್ ಎಲ್ಲನೂ ಸಹ ಚೇಂಜ್ ಅನ್ನೋದಾಗ್ತಾ ಇದೆ. ಈ ಬೆಳ್ಳುಳ್ಳಿಯಲ್ಲಿರುವಂತಹ ಒಂದು ಅಂಶಗಳು ಮತ್ತು ವಿಳೆದೆಲೆಯಲ್ಲಿರುವಂತಹ ಅಂಶಗಳೆಲ್ಲನೂ ಸಹ ಎಣ್ಣೆಗೆ ಬಿಟ್ಕೊಳ್ಬೇಕು.
ಇದು ಆದಷ್ಟು ಲೋ ಫ್ಲೇಮಲ್ಲೇ ಯಾಕೆ ಇಟ್ಕೊಳ್ಳೋದಕ್ಕೆ ಹೇಳಿದ್ದೀನಿ ಅಂದರೆ ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡೆ 30 ಸೆಕೆಂಡ್ಸ್ಗೆಲ್ಲನೂ ಸಹ ಇದೆಲ್ಲನೂ ಸಹ ಸೀದೋಗೋ ರೀತಿ ಆಗ್ತಾ ಇದೆ. ಇನ್ನು ನೀವು ಹೈ ಫ್ಲೇಮಲ್ಲಿ ಏನಾದರೂ ಇಟ್ಟಿದ್ದೀರಾ ಅಂದರೆ ಒಳ್ಳೆ ಸಾರಿಗೆ ಒಗ್ಗರಣೆ ಹಾಕೋದಷ್ಟೊತ್ತೆ ಇದು ಆಗೋದು. ಅದು ಎಷ್ಟು ನಿಧಾನಕ್ಕೆ ನಾವು ಎಷ್ಟು ಕಡಿಮೆ ಬಿಸಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ತೀವೋ ನೋಡಿ. ಇಷ್ಟಾದಮೇಲೆ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ಬಿಡ್ತಾ ಇದ್ದೀನಿ. ಸೊ ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡು ಈ ಬಿಸಿಯಲ್ಲೇ ಇದೆಲ್ಲನೂ ಸಹ ಫ್ರೈ ಆಗೋ ರೀತಿ ನಾನು ನೋಡ್ಕೊಳ್ತಾ ಇದ್ದೀನಿ. ನಾವು ಈ ಒಂದು ಹೋಮ್ ರೆಮಿಡೀಸ್ ಎಲ್ಲನೂ ಸಹ ಎಷ್ಟು ಒಂದು ಟೈಮ್ ಅನ್ನೋದು ಅದು ಕೊಡ್ತೀವೋ ಅಷ್ಟು ಒಂದು ರಿಸಲ್ಟ್ ಅನ್ನೋದು ಬರುತ್ತೆ. ಬೇಗ ಬೇಗ ಮಾಡಿ ಬೇಗ ಬೇಗ ಅಲ್ಲಿ ಸೇರಿಸ್ಕೊಂಡು ಬೇಗ ಬೇಗ ಹಚ್ಚು ಬಿಡೋಣ ಅಂದರೆ ಅದು ವರ್ಕ್ ಆಗೋದಿಲ್ಲ. ಆದಷ್ಟು ನಿಧಾನಕ್ಕೆ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ಒಂದು ಬೆನಿಫಿಟ್ಸ್ ಅನ್ನೋದು ನಾವು ಕಂಪ್ಲೀಟಾಗಿ ತೆಗೆದುಕೊಳ್ಬೋದು. ಸೊ ಇಷ್ಟೇ ನೋಡಿದ್ರಲ್ವ, ತುಂಬ ಸಿಂಪಲ್ ಅಂದರೆ ಸಿಂಪಲ್ಲು. ನಮ್ಗೆ ಇಲ್ಲಿ ಮಾರ್ಕೆಟಲ್ಲಿ ನಮಗೆ ಆರಾಮಾಗಿ ಬೇಬಿ ಅಂದರೆ ನಾವು ನೆಗಡಿ ಬರೋಷ್ಟರಲ್ಲಿ ವಿಕ್ಸ್ ಎಲ್ಲ ಹಚ್ಕೊಳ್ತಾ ಇರ್ತೀವಲ್ವ, ಅದೇ ರೀತಿ ಮಕ್ಳಿಗೂ ಸಹ ಬೇಬಿ ವಿಕ್ಸ್ ಅನ್ನೋದು ಸಹ ಬಂದಿದೆ. ಸೊ ಅದನ್ನೆಲ್ಲ ನಾವು ಈಸಿಯಾಗಿ ತೊಗೊಂಡು ಬಂದು ಹಚ್ಕೊಳ್ಬೋದು. ಬಟ್ ಆದರೆ ಅದಕ್ಕಿಂತ ಪರಿಣಾಮಕಾರಿಯಾಗಿ ವರ್ಕ್ ಮಾಡುವಂತಹ ನಮ್ಮ ಆಯುರ್ವೇದಿಕ್ ಒಂದು ಇವುಗಳನ್ನ ನಾವು ಆದಷ್ಟು ಬಳಸೋದಕ್ಕೆ ಟ್ರೈ ಮಾಡಬೇಕು. ನೋಡಿ, ಈಗ ಇದಾಗಿದೆ ಕ್ಲೀಟಾಗಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ನಿಮಗೆ ಕಾಣ್ತಾ ಇರ್ಬೋದು. ಕಲರ್ ಅನ್ನೋದು ಒಳ್ಳೆ ಗೋಲ್ಡನ್ ಬ್ರೌನ್ ಅನ್ನೋದು ಬಂದಿದೆ, ಆದರೆ ಸೀದೋಗ್ಲಿಲ್ಲ. ಮೇಯ್ನ್ ಅದು ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕು, ಸೀದ್ಸೋದಕ್ಕೆ ಮಾತ್ರ ಹೋಗಬಾರ್ದು. ಇನ್ನೇನು ಆಗ್ತಾ ಬಂದಿದೆ ಅಂದಾಗ ಈ ರೀತಿ ಸ್ಟವ್ವಿಂದ ಪಕ್ಕಕ್ಕೆ ಇಳಿಸ್ಕೊಂಡು ಅದರ ಬಿಸಿಯಲ್ಲೇ ನಾವು ಈ ರೀತಿ ಕಲಿಸ್ತಾ ಇದ್ರೆ ಅದರಲ್ಲಿರುವಂತಹ ಒಂದು ಪೋಷಕಾಂಶಗಳು ಅನ್ನೋದು, ವಿಟಮಿನ್ಸ್ ಅನ್ನೋದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಇದನ್ನು ಏನು ಸೋದಿಸುವಂತಹ ಅವಶ್ಯಕತೆ ಇಲ್ಲ. ಇದೇ ರೀತಿ ಈಗ ಹೇಗಿದೆಯೋ ಹಾಗೆ ನಾವು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೇಕು. ಇನ್ನು ಈಗ ಇದಕ್ಕೆ ನೋಡಿ, ಈ ರೀತಿ ಕ್ಯಾಪ್ ಇರುವಂತಹದ್ದು ಯಾವುದೇ ಆಗಿರಲಿ, ಸ್ಟೀಲ್ ಆಗಿರ್ಬೋದು ಅಥವಾ ಗಾಜಿನ ಡಬ್ಬಿ ಆಗಿರ್ಬೋದು, ಯಾವುದಾದ್ರೂ ಒಂದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸೋದಿಸುವಂತಹ ಅವಶ್ಯಕತೆ ಇಲ್ಲ. ಹೀಗೆ ನಾವು ಇದನ್ನು ಹಾಕ್ಕೋಬೇಕು. ಮಗುಗೆ ಇಡುವಾಗೂ ಅಷ್ಟೇ ಇದೇ ರೀತಿ ನಾವು ತೆಗೆದು ಇಡಬೇಕು. ಯಾವ ಥರ ಇಡಬೇಕು, ಎಲ್ಲೆಲ್ಲಿ ಇಡಬೇಕು ಅನ್ನೋದನ್ನ ನಾನೀಗ ಹಾಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಎಂಡ್ವರೆಗೂ ಸಹ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಈಗ ನಾವು ಮಾಡಿಟ್ಕೊಂಡಿರುವಂತಹ ಈ ಒಂದು ಆಯಿಲ್ ಬಿಸಿ ಬಿಸಿ ಇರುವಾಗಲೇ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಪಚ್ಚ ಕರ್ಪೂರನ ಹಾಕ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ನಾನು ಸ್ಪೂನ್ನ ಬ್ಯಾಕ್ ಸೈಡಿಂದ ನಾನು ಒಂದು ಚಿಟಿಕೆಯಷ್ಟು ನಾನು ಪಚ್ಚ ಕರ್ಪೂರನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಪಚ್ಚ ಕರ್ಪೂರ ಸೇರಿಸೋದ್ರಿಂದನೂ ಅಷ್ಟೇ, ಪಚ್ಚ ಕರ್ಪೂರ ಅನ್ನೋದು ತುಂಬ ಅಂದರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಅಂದರೆ ಈ ಒಂದು ಕೋಲ್ಡ್ ಟೈಮಲ್ಲಿ ಅವಾಗೆಲ್ಲನೂ ಸಹ ನೋಡಿ 1.5 ಚಿಟಿಕೆಯಷ್ಟು ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದನ್ನು ಒಂದ್ಸಲ ಚೆನ್ನಾಗಿ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಪಚ್ಚ ಕರ್ಪೂರ ಹಾಕುವಷ್ಟರಲ್ಲಿ ಆ ಒಂದು ಘಮ ಏನು ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಘಮ. ಈ ಘಮಗೆ ನೆಗಡಿ ಅನ್ನೋದು ಓಡೋಗ್ಬಿಡ್ಬೇಕು, ಅಷ್ಟು ಒಂದು ಒಳ್ಳೆ ಅರೋಮಾ ಅನ್ನೋದು ಇದರಿಂದ ಬರ್ತಾ ಇದೆ ನೋಡಿ. ಬಿಸಿಯಲ್ಲೇ ಹಾಕೋದ್ರಿಂದ ಪಚ್ಚ ಕರ್ಪೂರನೂ ಸಹ ಚೆನ್ನಾಗಿ ಮೆಲ್ಟ್ ಆಗೋಗುತ್ತೆ ಆ ಬಿಸಿಗೆ. ಸೊ ಈಗ ಇದನ್ನು ಯಾವ ಥರ ಬಳಸೋದು ಏನು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅವನು ಐಸ್ ಕ್ರೀಮ್ ತಿಂತಾ ಇದ್ದಾನೆ, ಮತ್ತೆ ಇಲ್ಲಿ ಮೇಲೆಗಡೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಅವನಿಲ್ಲಿ ನಾವು ಬರೋಷ್ಟರಲ್ಲಿ ಇಲ್ಲಿ ಐಸ್ ಕ್ರೀಮ್ ಹಾಕೊಂಡು ಬಂದು ಅರ್ಶ ಮುಂದೆ ಕೂತ್ಕೊಂಡು ತಿಂತಾ ಇದ್ದಾನೆ. ಈಗ ಅವನಿಗೂ ಸಹ ಕೋಲ್ಡ್ ಇರೋದ್ರಿಂದ ಅವನಿಗೂ ಸ್ವಲ್ಪ ಹಚ್ಚೋಣ ಅಂತ ಇದನ್ನ ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಪುಟ್ಟ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರೂ ಸಹ ಯೂಸ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಗ್ಲಿ ಅಂತ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಸೊ ದೊಡ್ಡವ್ರಿಗಾದ್ರೂ ಅಷ್ಟೇ ನೋಡಿ, ಈ ರೀತಿ ಸ್ವಲ್ಪ ಈ ಒಂದು ಆಯಿಲನ್ನು ತೆಗೆದುಕೊಂಡು ಎದೆ ಭಾಗಕ್ಕೆ ಅದನ್ನು ಹುಜ್ಜಬೇಕಾಗುತ್ತೆ. ತೋರಿಸಿ, ಪರವಾಗಿಲ್ಲ, ಎದೆ ಭಾಗನ ನೋಡಿ. ಈ ರೀತಿ ತುಂಬಾ ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದ್ಸಲ ಈ ರೀತಿ ಉಜ್ಜಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಹಾಗೆ ಈ ಕತ್ತಿರುತ್ತಲ್ವಾ, ಇಲ್ಲಿನೂ ಸಹ ಈ ರೀತಿ ಉಜ್ಕೋಬೇಕು. ನೋಡಿ ನೋಡಿ ನೋಡಿ, ಗೊತ್ತಾಯ್ತಾ ನೆಗಡಿ ಹೆಂಗಿದೆ ಅಂತ. ಮತ್ತೆ ನೆಗಡಿ ಬಂದಾಗ ಎಲ್ಲರಿಗೂ ಅಷ್ಟೇ ಕಣ್ಣಲ್ಲಿ ನೀರು ಬರೋದು, ಮತ್ತೆ ತಲೆನೋವು ಆ ರೀತಿ ಆಗ್ತಾ ಇರುತ್ತಲ್ವಾ. ಸೊ ಇದನ್ನ ಹಾಗೆ ತಲೆಗೂ ಸಹ, ಅಂದ್ರೆ ನಾವು ವಿಕ್ಸ್ ನ ಯಾವ ರೀತಿ ನಾವು ಬಳಸ್ತೀವೋ ಅದೇ ರೀತಿ ಇದನ್ನ ಬಳಸ್ಕೊಳ್ಬಹುದು. ಸುಮ್ಮನೆ ಈ ರೀತಿ ತಲೆಗೂ ಹಚ್ಕೊಳ್ಬೋದು. ಸೊ ಈಗ ದೊಡ್ಡವ್ರಿಗೆ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡಿದ್ರಲ್ವಾ. ಇನ್ನು ಮಕ್ಕಳಿಗೆ ಯಾವ ರೀತಿ, ಇನ್ನೂ ನೆಗಡಿ ಜಾಸ್ತಿ ಇದೆ, ಬ್ರೀತ್ ಮಾಡೋದಕ್ಕಾಗ್ತಾ ಇಲ್ಲ, ಮೂಗೆಲ್ಲ ಕಟ್ಕೊಂಬಿಟ್ಟಿದೆ ಅಂದಾಗ ಈ ಮೂಗಿನ ಮೇಲೇನೂ ಸಹ ನಾವು ಇದನ್ನ ಹಚ್ಕೊಳ್ಬೋದು. ಸೊ ಈಗ ಮಕ್ಕಳಿಗೆ ಯಾವ ರೀತಿ ಯೂಸ್ ಮಾಡ್ಬೋದು ಅಂತಲೂ ಸಹ ನೋಡಿ. ಈಗ ನೋಡಿದ್ರಲ್ವಾ ಯಾವ ರೀತಿ ರೆಮಿಡಿ ಮಾಡೋದು ಅಂತ. ಸೊ ಈ ರೆಮಿಡಿನ ನೀವು ಹುಟ್ಟಿದ ಮಗುವಿಂದ ದೊಡ್ಡೋರವರೆಗೂ ಸಹ ಯೂಸ್ ಮಾಡಬಹುದು.
ಹುಟ್ಟಿದ ಮಗುವಿಂದ ಒಂದು 6 ತಿಂಗಳ ಮಕ್ಳವ್ರಿಗೂ ನೀವೇನು ಇಲ್ಲೆಲ್ಲ ಮಸಾಜ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಫಿಂಗರಲ್ಲಿ ಎತ್ಕೊಂಡು ಈ ರೀತಿ ಟಚ್ ಮಾಡಿದ್ರೆ ಸಾಕಾಗುತ್ತೆ. ಯಾಕಂದರೆ ಅದು ತುಂಬ ಸ್ಟ್ರಾಂಗ್ ಇರೋದ್ರಿಂದ ಮಕ್ಕಳ ಸ್ಕಿನ್ನು ಒಂಥರ ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸುಮ್ಮನೆ ನೀವು ಹಿಂಗೆ ಟಚ್ ಮಾಡಿ ಎದೆ ಭಾಗದಲ್ಲಿ, ಕಾಲಿಗೆ ಎಲ್ಲನೂ ಸಹ. ಸೊ ಇದನ್ನು ನೀವು ದಿನಕ್ಕೆ 3 to 4 ಟೈಮ್ಸ್ನ ಯೂಸ್ ಮಾಡಬೇಕು. ನಿಮ್ಮ ಮಕ್ಕಳಿಗೆ ಏನಾದರೂ ಕೋಲ್ಡ್ ಕಡಿಮೆ ಆಗ್ತಾ ಇದೆ, ಕಮ್ಮಿ ಆಗಿದೆ ಅಂದರೆ ಸ್ಟಾಪ್ ಮಾಡಿ. ಅದನ್ನೇನು ಮತ್ತೆ ಮತ್ತೆ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ಕೋಲ್ಡ್ ಇದೆ ಅಂದರೆ ಕೋಲ್ಡ್ ಇರೋವರೆಗೂ ಸಹ ಯೂಸ್ ಮಾಡಿ. ಓವರ್ ಆಗಿ ಡೋಸೇಜ್ ಎಲ್ಲ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಕೋಲ್ಡು ಬೇಗನೆ ವಾಸಿ ಆಗೋಗುತ್ತೆ. ವಿತಿನ್ 3 ಡೇಸಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಬರುತ್ತೆ. ಇನ್ನು ಮಕ್ಕಳಿಗೆ ಏನಾದರೂ ಸ್ವಲ್ಪ ಕಾಯಿಲೆ ಬಂದಾಗ ಬೇಗ ನೀವು ಹಾಸ್ಪಿಟಲ್ಸ್ಗೆ ಹೋಗೋದು ಅಂದರೆ ಹೋಗಬೇಡಿ ಅಂತಲ್ಲ, ಜಸ್ಟ್ ಈ ಚಿಕ್ಕ ಪುಟ್ಟ ಕೋಲ್ಡು ಆ ರೀತಿ ಇರುತ್ತಲ್ವ, ಇದಕ್ಕೆ ಮನೆಯಲ್ಲೇ ರೆಮಿಡೀಸ್ನ ಟ್ರೈ ಮಾಡಬೇಕು. ಸೊ ಆಗಿನ ಕಾಲದಲ್ಲೆಲ್ಲ ಈ ಹೋಮ್ ಮೇಡ್ ರೆಮಿಡೀಸೇ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು ಅಲ್ವಾ. ಮತ್ತು ಇನ್ನೊಂದು ವಿಷಯ, ಮಕ್ಕಳಿಗೆ ಯಥೇಚ್ಛವಾಗಿ ಎದೆ ಹಾಲು ಕೊಡೋದ್ರಿಂದ ಸಾಕಷ್ಟು ಕಾಯಿಲೆಗಳಿಂದ ಅವರು ದೂರ ಇರ್ತಾರೆ. ಸೊ ನಾವು ಕೊಡುವಂತಹ ಎದೆ ಹಾಲಲ್ಲೇ ಅವ್ರಿಗೆ ಬೇಕಾಗಿರುವಂತಹ ಪ್ರತಿಯೊಂದು ಮೆಡಿಸಿನಲ್ ಪ್ರಾಪರ್ಟೀಸು ಎದೆ ಹಾಲಲ್ಲೇ ಬರುತ್ತಂತೆ. ಮತ್ತು ಇನ್ನೊಂದು ಏನು ಅಂದರೆ, ಮಕ್ಕಳಿಗೇನಾದರೂ ಕೋಲ್ಡ್ ಆದಾಗ ಇಲ್ಲ ಫೀವರ್ ಬಂದಾಗ ನಮ್ಮ ಎದೆ ಹಾಲು ಚೇಂಜ್ ಆಗುತ್ತಂತೆ. ಅಂದರೆ ಮಗುಗೆ ಯಾವ ರೀತಿ ಬೇಕೋ ಆ ರೀತಿ ಎದೆ ಹಾಲು ಚೇಂಜ್ ಆಗುತ್ತಂತೆ. ಸೊ ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಮಕ್ಕಳಿಗೆ ಹಾಲು ಕೊಡೋದು ಮಾತ್ರ ಅಂದರೆ ಎದೆ ಹಾಲು ಕೊಡೋದು ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸಾಕಷ್ಟು ಅವ್ರು ಎಷ್ಟು ಕುಡಿತಾರೋ ಅಷ್ಟು ನಮಗೆ ಪೇಷನ್ಸ್ ಇರಬೇಕು ಅಷ್ಟೇ. ಸೊ ಅವರು ಹೊಟ್ಟೆ ಚಿಕ್ಕದಾಗಿರುತ್ತೆ. ಅವರು ಒಂದ್ಸಲಿ ಆಟ ಆಡ್ಕೊಂಡು ಕುಡಿತಾ ಇರ್ತಾರೆ, ನಿದ್ದೆ ಮಾಡಿಬಿಟ್ಟಿರ್ತಾರೆ. ನಾವು ಅಯ್ಯೋ ಇವಾಗ ತಾನೇ ಕುಡಿಸಿದ್ನಲ್ಲಪ್ಪ, ಅರ್ಧ ಅವರ್ ಆಗಿಲ್ಲ, ಮತ್ತೆ ಅಳ್ತಾ ಇದ್ದಾನೆ, ಹಾಲು ಕೊಡಬೇಕಾ ಅಂತ ನೀವು ಅನ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಮಗು ಚಿಕ್ಕ ಹೊಟ್ಟೆ ಇರೋದ್ರಿಂದ ಅದು ಸ್ವಲ್ಪ ಕುಡ್ದಿರುತ್ತೆ, ಒಂದೊಂದ್ಸಲಿ ತುಂಬ ಕುಡ್ದಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಹಾಲು ಚೆನ್ನಾಗಿ ಕೊಡಿ. ಮತ್ತು ಈ ರೀತಿ ಚಿಕ್ಕ ಪುಟ್ಟ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ. ಮತ್ತು ಇನ್ನೊಂದು ನೆನ್ಪಿಟ್ಕೊಳ್ಳಿ, ಹುಟ್ಟಿದ ಮಗುವಿಂದ 6 ತಿಂಗಳ ಮಕ್ಕಳವ್ರಿಗೂ ನೀವು ಬಾಯಲ್ಲಿ ಇಡುವಂತಹ ಮೆಡಿಸನ್ ಯಾವುದು ಸಹ ಯೂಸ್ ಮಾಡಬಾರ್ದು. ನೀವೇನಿದ್ರೂ ಸ್ಕಿನ್ ಮೇಲೆ ಅಪ್ಲೈ ಮಾಡುವಂಥದ್ದನ್ನು ಮಾತ್ರ ಟ್ರೈ ಮಾಡಿ. ಅವ್ರಿಗೆ ಬಾಯಿಗೆ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಯಾವುದು ಮೆಡಿಸನ್ ಇರಬಾರ್ದು. ಸೊ ಅವ್ರಿಗೆ ಎದೆ ಹಾಲು ಮಾತ್ರನೇ ಕೊಡಬೇಕಾಗುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಕೋಲ್ಡ್ ಜಾಸ್ತಿ ಆಗೋಗಿದೆ, ಮೂಗು ಎಲ್ಲ ಕಟ್ಟಿಬಿಟ್ಟಿದೆ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅದರಲ್ಲೇನು ತಪ್ಪೇನಿಲ್ಲ. ಲೈಟಾಗಿದೆ ಅಂದರೆ ನೀವು ಲೈಟಾಗಿದೆ ಅಂದರೆ ಹೋಮ್ ಮೇಡ್ ರೆಮಿಡೀಸ್ನ ಟ್ರೈ ಮಾಡಿ. ಸೊ ಇನ್ನು ಆದಷ್ಟು ನಾವು ಮಕ್ಕಳನ್ನ ಆರ್ಗ್ಯಾನಿಕ್ ಆಗಿ ನೈಸರ್ಗಿಕವಾಗಿ ಬೆಳೆಸೋದಕ್ಕೆ ಟ್ರೈ ಮಾಡೋಣ. ಯಾಕೆ ಅಂದರೆ ಚಿಕ್ಕ ಮಕ್ಕಳಿಂದ ನಾವೇನಾದರೂ ಕೆಮಿಕಲ್ ಇರುವಂತಹ ಮೆಡಿಸನ್ಸ್ನ ಕೊಡ್ತಾ ಇದ್ದೀವಿ ಅಂದರೆ ಅವ್ರ ಬಾಡಿ ಅದೇ ರೀತಿ ಚೇಂಜ್ ಆಗೋಗುತ್ತೆ. ದೊಡ್ಡವರಾದ್ಮೇಲೆ ಅವ್ರಿಗೆ ಇಮ್ಯುನಿಟಿ ಪವರ್ ಅನ್ನೋದೇ ಇರೋದಿಲ್ಲ. ಸೊ ಚಿಕ್ಕವಾಗಿಂದ ನಾವು ಪೇರೆಂಟ್ಸು ಅಷ್ಟೇ ಸ್ವಲ್ಪ ನಾಲೆಡ್ಜು ಬೆಳೆಸ್ಕೊತಾ ಹೋಗಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇಲ್ಲ, ನನಗೂ ಎಲ್ಲ ಗೊತ್ತಿದೆ ಅಂತಲ್ಲ. ಸೊ ನಾವು ತಿಳ್ಕೊಳೋದು ಸಾಕಷ್ಟು ಇರುತ್ತೆ. ತಿಳ್ಕೊಂಡು ನಾವು ಸಹ ಬದಲಾವಣೆ ಅನ್ನೋದನ್ನು ಮಾಡ್ಕೋಬೇಕು. ಈಗ ಹುಟ್ಟಿರೋ ಮಗುನೂ ಅಷ್ಟೇ ನಾವು ಚೆನ್ನಾಗಿ ಆರ್ಗ್ಯಾನಿಕ್ ಆಗಿ ಹೆಲ್ತಿಯಾಗಿ ಅವ್ರಿಗೆ ಇಮ್ಯುನಿಟಿ ಪವರ್ ಅನ್ನೋದು ಕಂಪಲ್ಸರಿಯಾಗಿ ಬೂಸ್ಟ್ ಆಗೋ ರೀತಿಯಲ್ಲಿ ನಾವು ಅವ್ರನ್ನ ಸಾಕಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಹುಟ್ಟಿದಾಗಿಂದನೂ ನಾವು ಅವ್ರಿಗೆ ಇಮ್ಯುನಿಟಿ ಪವರ್ ಯಾವ ರೀತಿ ಬೂಸ್ಟ್ ಮಾಡಬೇಕು ಮತ್ತು ನಮ್ಮ ಕೈಯಲ್ಲಾಗುವಂತಹ ಎಲ್ಲ ರೀತಿಯಾದ ಪ್ರಯತ್ನಗಳು ಸಹ ಮಕ್ಕಳ ಮೇಲೆ ಮಾಡಬೇಕಾಗುತ್ತೆ. ಸುಮ್ಮನೆ ಹೋದ್ರಿ, ಅಲ್ಲೇನೋ ಸಿರಪ್ ಕೊಟ್ಟರು, ಟ್ಯಾಬ್ಲೆಟ್ ಕೊಟ್ಟರು, ಆಯಿತು, ಸಿರಪ್ಪು ಟ್ಯಾಬ್ಲೆಟ್ ಹಾಕಿದ ತಕ್ಷಣ ಕಡಿಮೆ ಆಗುತ್ತೆ, ಬಟ್ ಅದು ವಾಸಿ ಆಗಿರೋದಿಲ್ಲ, ಜಸ್ಟ್ ಸಪ್ರೆಸ್ ಆಗಿರುತ್ತೆ ಅಷ್ಟೇ. ಸೊ ಅದಕ್ಕೋಸ್ಕರ ಆದಷ್ಟು ಹಾಸ್ಪಿಟಲ್ಸ್ಗೆ ಹೋಗಿ ತಗೊಳೋದ್ರ ಬದಲು ಸೊ ಮನೆಯಲ್ಲೇ ನಾವು ಯಾವ ರೀತಿ ಇಮ್ಯುನಿಟಿ ಬೂಸ್ಟ್ ಮಾಡಬೇಕು ಅಂತ ಹೆಚ್ಚು ಇನ್ಫಾರ್ಮೇಷನ್ಸ್ನ ತಿಳ್ಕೊಂಡು ನಾವು ನಮ್ಮ ಮಕ್ಕಳನ್ನ ಅದೇ ರೀತಿ ಸಾಕಬೇಕಾಗುತ್ತೆ. ಸೊ ಇನ್ನು ಮಕ್ಕಳಿಗೆ ಈಗಿನ ಕಾಲದಲ್ಲಿ ನಾವು ಕೊಡೋಕ್ಕಾಗೋದು ಏನು ಅಂದರೆ ಆರೋಗ್ಯ ಒಂದೇ. ಮಗುಗೆ ಹುಟ್ಟಿದಾಗಿಂದಲೂ ಅಷ್ಟೇ ನಾವು ಆರೋಗ್ಯ ಅನ್ನೋದನ್ನು ಚೆನ್ನಾಗಿ ಕೊಡಬೇಕು. ಮೇಯ್ನ್ ಇಮ್ಯುನಿಟಿ ಪವರ್ನ ಅವ್ರಿಗೆ ಬೂಸ್ಟಪ್ ಮಾಡಬೇಕು. ಅವ್ರಿಗೆ ಇಮ್ಯುನಿಟಿ ಪವರ್ ಚೆನ್ನಾಗಿದೆ ಅಂದರೆ ಅವ್ರಿಗೆ ಏನು ಅಂದರೆ ನೆಗಡಿ ಬರಲ್ಲ, ಜ್ವರ, ತಲೆನೋವು ಇಂಥ ಕಾಯಿಲೆಗಳೆಲ್ಲನೂ ಸಹ ಬರೋದಿಲ್ಲ. ಬಂದರೂ ಅಷ್ಟೇ ಅವ್ರಿಗೆ ತಡ್ಕೊಳೋ ಅಷ್ಟು ಪವರ್ ಇರುತ್ತೆ ಮತ್ತು ಅದಕ್ಕೆ ಫೈಟ್ ಮಾಡೋಷ್ಟು ಪವರು ಸಹ ಅವ್ರ ಬಾಡಿಯಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರಾದರೂ ಹೊಸ ಮದರ್ಸ್ ಇದ್ದರೆ ಇಲ್ಲ ಇನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದರೂ ಮಕ್ಕಳಾಗೋರಿದ್ರೂ ಸಹ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನೀವು ಸಾಕಷ್ಟು ನೀವು ಎದೆ ಹಾಲು ಕೊಡೋದು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ.
ಈ ಎದೆ ಹಾಲು ಕೊಡೋದ್ರಿಂದನೇ ಅವ್ರ ಜೀವನ ಪೂರ್ತಿ ಅವ್ರ ಇಮ್ಯುನಿಟಿ ಪವರ್ನ ಗೇಯ್ನ್ ಮಾಡ್ಕೊಂಡಂಗೆ. ಸೊ ಆಗಿನ ಕಾಲದಲ್ಲಿ ನೋಡಿ ಎಷ್ಟೇ ವರ್ಷ ಆದ್ರೂ ಸಹ ಅವ್ರಿಗೆ ಪವರ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಈಗ ನಾವು 3 ತಿಂಗಳು ಕುಡಿಸೋದಕ್ಕೆ ಕಷ್ಟ. ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು ಅಂತ ನಾವು 3 ಮಂತ್ಸೇ ಹಾಲು ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟು ಹಸು ಹಾಲು ಕೊಡೋದು ಇಲ್ಲ ಫಾರ್ಮುಲಾ ಮಿಲ್ಕ್ ಕೊಡೋದು ಈ ರೀತಿ ಮಾಡಿಬಿಡ್ತಾರೆ. ಸೊ ಅದು ತುಂಬಾ ತಪ್ಪು. ನೀವು ಎದೆ ಹಾಲು ಕೊಡಿ. ಸೊ ಮಕ್ಕಳು ಸಹ ಚೆನ್ನಾಗಿರ್ತಾರೆ. ಇನ್ನು ವೆದರ್ ಚೇಂಜ್ ಆದಾಗ ಸಣ್ಣ ಪುಟ್ಟ ಲೈಕ್ ಕೋಲ್ಡ್ ಅವೆಲ್ಲ ಆಗುತ್ತೆ. ಸೊ ಅದಕ್ಕೆ ಮನೆಯಲ್ಲೇ ರೆಮಿಡೀಸ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಇನ್ನು ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀವಿ. ಖಂಡಿತವಾಗ್ಲೂ ನಿಮಗೆ ಏನಾದರೂ ಮಕ್ಕಳು ಆಲ್ರೆಡಿ ಹುಟ್ಟುಬಿಟ್ಟಿದ್ದಾರೆ ಅಂದರೆ ಸೊ ಈ ವಿಡಿಯೋನ ನೋಡಿ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಪ್ರೆಗ್ನೆಂಟ್ಸ್ ಇದ್ದರೆ ಇಲ್ಲ ಮದುವೆ ಆಗಿರೋರಿದ್ದರೆ ಅವ್ರಿಗೆಲ್ಲನೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಸಹ ಯೂಸ್ ಆಗುತ್ತೆ. ಫ್ಯೂಚರಲ್ಲಿ ಮಗು ಆದಾಗ ಯಾವ ರೀತಿ ನೋಡ್ಕೋಬೇಕು, ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋ ಐಡಿಯಾ ಅನ್ನೋದು ಬರುತ್ತೆ. ಸೊ ಇನ್ನು ನಿಮಗೇನಾದರೂ ಟಿಪ್ಸ್ ಗೊತ್ತಿದ್ದರೆ ಕೋಲ್ಡ್ಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ನಾವು ತಿಳ್ಕೊಂಡು ಟ್ರೈ ಮಾಡ್ತೀವಿ. ಸೊ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಸೊ ಮುಂದಿನ ಒಳ್ಳೆ ವೀಡಿಯೋನೊಂದಿಗೆ ನಾವೆಲ್ಲ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ನಮಸ್ತೆ.